ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ಬಂಧುಗಳೇ, ಮನುಷ್ಯನ ಬದುಕೆ ಹಾಗೆ ಯಾವಾಗ ಏನು ಯತ್ನ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತು ಎಲ್ಲವೂ ಇದೆ ಅಂತ ನಾವು ಮೆರೆದಾಡ್ತಾ ಇರ್ತೀವಿ, ಮಾರನೇ ದಿನವೇ ಹಾಸಿಗೆ ಮೇಲೆ ಮಲಗಿ ನರಳಾಡುವಂತ ಪರಿಸ್ಥಿತಿ ಬಂದರೂ ಬರಬಹುದು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಟಿ ಸಮಂತಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ನಟಿ ಸಮಂತಾ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ, ಇಡೀ ಭಾರತೀಯ ಸಿನಿಮಾ ರಂಗದಲ್ಲಿ ಗುರುತಿಸಿಕೊಂಡಿರುವಂತ ನಟಿ. ಒಂದು ಕಡೆಯಿಂದ ಒಳ್ಳೆ ಸೌಂದರ್ಯ ಇದೆ, ಮತ್ತೊಂದು ಕಡೆಯಿಂದ ಅದ್ಭುತವಾದಂತಹ ಪ್ರತಿಭೆ ಇದೆ. ಈ ಕಾರಣಕ್ಕಾಗಿ ಇಡೀ ಭಾರತೀಯ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅವರಿಗೆ ಅದ್ಭುತವಾದಂತಹ ಅವಕಾಶಗಳು ಬರ್ತಾ ಇದ್ವು. ಈಗಲೂ ಕೂಡ ಸಾಲು ಸಾಲು ಸಿನಿಮಾಗಳಲ್ಲಿ ನಟನೆಯನ್ನ ಮಾಡ್ತಾ ಇದ್ದಾರೆ. ಭಾರತೀಯ ಸಿನಿಮಾ ರಂಗದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆದುಕೊಳ್ಳುವಂತಹ ನಟಿಯಲ್ಲಿ ಟಾಪ್ ಲಿಸ್ಟ್ ನಲ್ಲಿ ಇದ್ದಾರೆ. ಜೊತೆಗೆ ಹೆಚ್ಚೆಚ್ಚು ಅವಕಾಶಗಳನ್ನು ಪಡೆದುಕೊಳ್ಳುವಂತಹ ನಟಿಯರಲ್ಲೂ ಕೂಡ ಟಾಪ್ ನಲ್ಲಿ ಇದ್ದಾರೆ ನಟಿ ಸಮಂತಾ. ಅದರಲ್ಲೂ ಕೂಡ ಮೂವಂಟವ ಸಾಂಗ್ ಆದ ನಂತರ ಅವರ ಡಿಮ್ಯಾಂಡ್ ಇನ್ನಷ್ಟು ಜಾಸ್ತಿ ಆಗ್ಬಿಟ್ಟಿದೆ. ಮತ್ತೊಂದು ಕಡೆಯಿಂದ ಅವರ ವೈಯಕ್ತಿಕ ಬದುಕಿನ ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ನಾಗ್ ಚೈತನ್ಯ ಜೊತೆಗೆ ಡಿವರ್ಸ್ ಆದ ನಂತರ ಇನ್ನಷ್ಟು ಹಾರ್ಟ್ ಆಗ್ತಾ ಇದ್ದಾರೆ, ಇನ್ನಷ್ಟು ಬೋಲ್ಡ್ ಆದಂತಹ ಪಾತ್ರಗಳಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ತಮ್ಮ ಜೀವನವನ್ನು ತಮ್ಮದೇ ಆದಂತಹ ರೀತಿಯಲ್ಲಿ ಎಂಜಾಯ್ ಮಾಡ್ತಾ ಇದ್ರು. ಎಲ್ಲವೂ ಸರಿಯಾಗಿದೆ, ಹೊಸ ಬದುಕನ್ನು ನಾನು ಆರಂಭಿಸ್ತೀನಿ ಅಂದ್ಕೊಳ್ಳುವಂತಹ ಹೊತ್ತಿನಲ್ಲಿ ಅವರಿದೀಗ ಹಾಸಿಗೆ ಮೇಲೆ ಮಲಗಿ ನರಳಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ನಾನು ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ, ಅವರು ಮಯೋಸಿಟೀಸ್ ಎನ್ನುವಂತಹ, ಅಂದ್ರೆ ಕನ್ನಡದಲ್ಲಿ ಸ್ನಾಯು ದೌರ್ಬಲ್ಯ ಅಂತ ಕರಿತೀವಿ, ಇಂಥದೊಂದು ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಈ ಕಾಯಿಲೆ ತೀರಾ ಗಂಭೀರವಾ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ನಾವೇನಾದ್ರೂ ನಿರ್ಲಕ್ಷ್ಯವನ್ನ ಮಾಡಿದ್ರೆ ಸಾಯುವ ಹಂತದವರೆಗೂ ಕೂಡ ತೆಗೆದುಕೊಂಡು ಹೋಗ್ಬೋದು. ಮತ್ತೊಂದೇನಪ್ಪ ಅಂದ್ರೆ, ಈ ಕಾಯಿಲೆ ನಮ್ಮ ದೇಹದಲ್ಲಿ ಇರುವವರೆಗೂ ಕೂಡ ವಿಪರೀತವಾಗಿ ನಮ್ಮನ್ನ ನರಳಾಡುವಂತೆ ಮಾಡುತ್ತೆ. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಇದಕ್ಕೆ ಸೂಕ್ತ ಚಿಕಿತ್ಸೆ ಇಲ್ಲಿವರೆಗೂ ಕೂಡ ಇಲ್ಲ. ಇದು ಇನ್ನೊಂದು ಸಮಸ್ಯೆ. ಇದೇ ಮಯೋಸಿಟೀಸ್ ಎನ್ನುವಂತ ಅಪರೂಪದ ಕಾಯಿಲೆಯಿಂದ ನಟಿ ಸಮಂತಾ ಬಳಲ್ತಾ ಇದ್ದಾರೆ. 4 ಲಕ್ಷ ಜನರಲ್ಲಿ 5-10 ಜನಕ್ಕೆ ಮಾತ್ರ ಈ ಕಾಯಿಲೆ ಬರುತ್ತೆ. ಅಂತಹ ಕಾಯಿಲೆ ಇದೀಗ ಸಮಂತಾ ಅವರಿಗೂ ಕೂಡ ಬಂದಿದೆ. ನಟಿ ಸಮಂತಾ ಈ ಕಾಯಿಲೆಯಿಂದ ಬಳಲೋದಕ್ಕೆ ಶುರು ಮಾಡಿದ ನಂತರ ಎಲ್ಲೂ ಕೂಡ ಸಾರ್ವಜನಿಕವಾಗಿ ಕಾಣಿಸ್ಕೊಂಡಿರಲಿಲ್ಲ. ಹೆಚ್ಚು ಕಡಿಮೆ ಒಂದು 2 ತಿಂಗಳಾಗಿತ್ತು. ಎಲ್ಲೂ ಕೂಡ ಅವರು ವೇದಿಕೆಗಳಲ್ಲಿ ಕಾಣಿಸ್ಕೊಳ್ಳೋದಾಗಿರ್ಬಹುದು ಅಥವಾ ಯಾವುದೋ ಸಿನಿಮಾ ಪ್ರಮೋಷನ್ ಅಲ್ಲಿ ಕಾಣಿಸ್ಕೊಳ್ಳೋದಾಗಿರ್ಬಹುದು, ಎಲ್ಲೂ ಕೂಡ ಕಾಣಿಸ್ಕೊಂಡಿರಲಿಲ್ಲ. ಆಗಲೇ ಸಮಂತಾ ಬಗ್ಗೆ ಒಂದಷ್ಟು ಗಾಸಿಪ್ಗಳಲ್ಲೂ ಕೂಡ ಸ್ಪ್ರೆಡ್ ಆಗಿತ್ತು. ಏನೋ ಸರ್ಜರಿ ಮಾಡಿಸ್ಕೊಂಡ್ರಂತೆ, ಸರ್ಜರಿ ಫಾರಿನ್ಗೆ ಹೋಗಿದ್ದಾರಂತೆ, ಹಾಗಂತೆ ಹೀಗಂತೆ, ಇಂತಹ ಮಾತುಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇತ್ತು. ಮತ್ತೊಂದು ಕಡೆಯಿಂದ ನಟಿ ಸಮಂತಾರ ಒಂದು ಫೋಟೋ ವೈರಲ್ ಆಗ್ಬಿಡ್ತು. ಆ ಫೋಟೋ ವೈರಲ್ ಆಗ್ತಾ ಇದ್ದ ಹಾಗೆ ಇನ್ನಷ್ಟು ರೆಕ್ಕೆ ಪುಕ್ಕಗಳೆಲ್ಲವೂ ಕೂಡ ಕಟ್ಟಿ ಜನ ಮಾತನಾಡೋದಕ್ಕೆ ಶುರು ಮಾಡ್ಕೊಂಡಿದ್ರು. ನಟಿ ಸಮಂತಾ ಸ್ಕಿನ್ ಸರ್ಜರಿ ಮಾಡ್ಕೊಂಡು ಬಿಟ್ಟಿದ್ದಾರೆ. ಈ ಕಾರಣಕ್ಕಾಗಿ ಅವರ ಸ್ಕಿನ್ ಕಂಪ್ಲೀಟ್ ಆಗಿ ಬದಲಾಗ್ಬಿಟ್ಟಿದೆ, ಅವ್ರನ್ನ ನೋಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಹಾಗೆ ಹೀಗೆ ಅಂತ ಮಾತಾಡೋಕೆ ಶುರು ಮಾಡ್ಕೊಂಡಿದ್ರು. ಆದ್ರೆ ಆ ನಂತರ ಅವರೇ ಪೋಸ್ಟ್ ಅನ್ನು ಹಾಕಿ ಸ್ಪಷ್ಟನೆಯನ್ನು ಕೊಟ್ಟಿದ್ರು, ನಾನು ಹೀಗೆ ಮಯೋಸಿಟಿಸ್ ಎನ್ನುವಂತ ಕಾಯಿಲೆಯಿಂದ ಬಳಲ್ತಾ ಇದ್ದೀನಿ ಅಂತ. ಇತ್ತೀಚೆಗೆ ಎಲ್ಲೂ ಕೂಡ ಕಾಣಿಸ್ಕೊಂಡಿರಲಿಲ್ಲ. ಇದರ ನಡುವೆ ಇದೀಗ ಅವರ ಯಶೋಧ ಎನ್ನುವಂತ ಸಿನಿಮಾ 11 ರಿಲೀಸ್ ಆಗ್ತಾ ಇದೆ. ಸಿನಿಮಾ ಟ್ರೈಲರ್ ರಿಲೀಸ್ ಆಗಿ ಅದ್ಭುತವಾದಂತಹ ರೆಸ್ಪಾನ್ಸ್ ಅನ್ನು ಕೂಡ ಪಡೆದುಕೊಳ್ತಾ ಇದೆ. ಸಿನಿಮಾದಲ್ಲಿ ಸಖತ್ತಾಗಿ ಆಕ್ಷನ್ ಕೂಡ ಮಾಡಿದ್ದಾರೆ. ಅವ್ರ ಪರಿಸ್ಥಿತಿ ಎಲ್ಲಿವರೆಗೆ ಬಂದ್ಬಿಟ್ಟಿತ್ತು ಅಂದ್ರೆ, ತಮ್ಮ ಸಿನಿಮಾಗೆ ಪ್ರಮೋಷನ್ ಅನ್ನ ಮಾಡೋದಕ್ಕೂ ಕೂಡ ಸಾಧ್ಯ ಆಗದಂತ ಪರಿಸ್ಥಿತಿ ಸಮಂತಾಗೆ ಬಂದಿತ್ತು. ಆದರೆ ಇದೀಗ ಅದೇ ನೋವಿನಲ್ಲಿ, ಅದೇ ಕಾಯಿಲೆಯ ನಡುವೆಯೇ ಇದೀಗ ಸಂದರ್ಶನಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಸಿನಿಮಾ ಪ್ರಮೋಷನ್ ಅಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಹೆಚ್ಚು ಕಡಿಮೆ 1-2 ದಿನಗಳಿಂದ. ಅದೇ ಒಂದು ಸಂದರ್ಶನದಲ್ಲಿ ನಿರೂಪಕಿ ಪ್ರಶ್ನೆಯನ್ನ ಮುಂದಿಡ್ತಾರೆ, ನಿಮ್ಮ ಕಾಯಿಲೆ ಬಗ್ಗೆ ನೀವು ಧೈರ್ಯವಾಗಿ ಹೇಳ್ಕೊಂಡ್ರಲ್ಲ, ಎಂತಹ ಧೈರ್ಯ ನಿಮ್ದು ಅಂತ. ಆಗ ನಟಿ ಸಮಂತಾಗೆ ದುಃಖವನ್ನ ತಡ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಇಲ್ಲಿಯವರೆಗೂ ಕೂಡ ಸಮಂತಾ ಯಾವುದೇ ಸಂದರ್ಶನಗಳಲ್ಲೂ ಕೂಡ ಕಣ್ಣೀರನ್ನ ಹಾಕಿರ್ಲಿಲ್ಲ, ಯಾವತ್ತೂ ಕೂಡ ತೀರಾ ಭಾವುಕರಾಗಿ ಮಾತನಾಡಿರ್ಲಿಲ್ಲ. ಬಹುತೇಕ ಸಂದರ್ಶನಗಳಲ್ಲಿ ತುಂಬಾ ಖುಷಿ ಖುಷಿಯಾಗಿ ಮಾತನಾಡ್ತಾ ಇದ್ರು, ಕಾಮಿಡಿಯನ್ನ ಮಾಡಿಕೊಂಡು ಅಥವಾ ಬೇರೆಯವ್ರನ್ನ ಕಾಲು ಎಳ್ಕೊಂಡು ಆರಾಮಾಗಿ ಮಾತನಾಡ್ತಾ ಇದ್ರು. ಆದ್ರೆ ಪ್ರಪ್ರಥಮ ಬಾರಿಗೆ ಭಾವುಕರಾಗಿದ್ದಾರೆ, ಬರೀ ಭಾವುಕರಾಗಿದ್ದಲ್ಲ, ಒಂದು ಹಂತಕ್ಕೆ ಬಿಕ್ಕಿ ಬಿಕ್ಕಿ ಕಣ್ಣೀರನ್ನ ಇಟ್ಟಿದ್ದಾರೆ ನಟಿ ಸಮಂತಾ. ಮಾತನಾಡ್ತಾ ಹೇಳ್ತಾ ಹೋಗ್ತಾರೆ, ಒಂದಷ್ಟು ಜನ ನನ್ನ ಕಾಯಿಲೆ ಮಾರಣಾಂತಿಕ ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಮಾರಣಾಂತಿಕ ಹಂತದವರೆಗೆ ನಾನು ಬಂದಿಲ್ಲ, ನಾನಿನ್ನೂ ಕೂಡ ಸತ್ತಿಲ್ಲ, ನಾನು ಬದುಕಿದ್ದೇನೆ ಎನ್ನುವಂತ ಮಾತನ್ನು ಹೇಳ್ತಾರೆ. ಅಂದ್ರೆ ಅದರ ಪರೋಕ್ಷ ಅರ್ಥ ಏನಪ್ಪಾ ಅಂದ್ರೆ, ಸತ್ತಿಲ್ಲ ಬದುಕಿದ್ದೇನೆ ಅಂದ್ರೆ ತೀರಾ ನರಳಾಡ್ತಾ ಇದ್ದೀನಿ ಎನ್ನುವಂತ ಮಾತು ಕೂಡ ಅದರಲ್ಲಿ ಧ್ವನಿಸುತ್ತೆ. ಅಂದ್ರೆ ಇನ್ನೂ ಸತ್ತಿಲ್ಲ, ಆದ್ರೆ ಆ ಹಂತದವರೆಗೆ ನಾನು ಬಂದು ಹೋಗ್ಬಿಟ್ಟಿದ್ದೇನೆ ಎನ್ನುವಂತ ಮಾತನ್ನ ನಟಿ ಸಮಂತಾ ಪರೋಕ್ಷವಾಗಿ ಹೇಳಿದ್ರು. ಅವರು ಹೇಳುವಂತ ಸಂದರ್ಭದಲ್ಲಿ ಆ ದುಃಖವನ್ನ ತಡೆಯೋದಿಕ್ ಸಾಧ್ಯ ಆಗ್ಲಿಲ್ಲ, ಜೋರಾಗಿ ಕಣ್ಣೀರನ್ನ ಹಾಕೋದಿಕ್ ಶುರು ಮಾಡ್ಕೊಳ್ತಾರೆ. ಯಾಕಂದ್ರೆ ಸಮಂತಾರಿಗೆ ಆ ಕ್ಷಣಕ್ಕೆಲ್ಲವೂ ಕೂಡ ನೆನಪಾಗಿರುತ್ತೆ, ಜೀವನದಲ್ಲಿ ಎಲ್ಲವೂ ಚೆನ್ನಾಗಿತ್ತು, ನನಗೆ ಬೇಕಾಗಿದ್ದಂತ ಬದುಕನ್ನು ಆಯ್ಕೆ ಮಾಡ್ಕೊಂಡಿದ್ದೆ, ನನಗೆ ಸ್ವಾತಂತ್ರ್ಯ ಬೇಕು ಅಂತ ಸ್ವಾತಂತ್ರ್ಯವನ್ನು ಆಯ್ಕೆ ಮಾಡ್ಕೊಂಡಿದ್ದೆ, ಗಂಡನಿಂದ ದೂರ ಆಗಿದ್ದೆ, ಲೈಫನ್ನು ಸಖತ್ತಾಗಿ ನಾನು ಎಂಜಾಯ್ ಮಾಡ್ತಾ ಇದ್ದೆ, ಒಳ್ಳೊಳ್ಳೆ ಸಿನಿಮಾ ಅವಕಾಶಗಳು ಬರ್ತಾ ಇತ್ತು, ಆದರೆ ಇದ್ದಕ್ಕಿದ್ದ ಹಾಗೆ ಆ ಭಗವಂತ ನನ್ನನ್ನು ಹಾಸಿಗೆ ಮೇಲೆ ಮಲಗುವ ಹಾಗೆ ಮಾಡಿಬಿಟ್ನಲ್ಲ, ನನ್ನ ಸಿನಿಮಾ ಪ್ರಮೋಷನ್ಗೆ ನಾನು ಬರದ ಹಾಗಾಯ್ತಲ್ಲ ಎನ್ನುವಂಥ ಆ ದುಃಖ ತಕ್ಷಣಕ್ಕೆ ಸಮಂತಾಗೆ ಆವರಿಸಿಕೊಂಡ್ಬಿಡ್ತು. ಈ ಕಾರಣಕ್ಕಾಗಿ ನಿರೂಪಕಿ ಎದುರು ಅವರು ಕಣ್ಣೀರನ್ನು ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅಲ್ಲಿದ್ದಂಥ ನಿರೂಪಕಿ ತಮ್ಮ ಕೈಲಾದಷ್ಟು ಸಮಾಧಾನ ಮಾಡುವಂಥ ಕೆಲಸವನ್ನು ನಟಿ ಸಮಂತಾರಿಗೆ ಮಾಡ್ತಾರೆ.
ಈ ಕಾರಣಕ್ಕಾಗಿ ಹೇಳಿದ್ದು ಬಂಧುಗಳೇ, ಬದುಕು ಹೀಗೆ ಯಾವಾಗ ಏನು ಅಂತ ಹೇಳೋದಕ್ಕಾಗೋದಿಲ್ಲ. ನೋಡಿ ಸಮಂತ, ಇಲ್ಲಿವರೆಗೆಲ್ಲವೂ ಕೂಡ ಇದೆ ಅಂತ ಹೇಳಿ ಖುಷಿ ಖುಷಿಯಾಗಿ ಇದ್ದಂಥವ್ರು, ಆದರೆ ಇದ್ದಕ್ಕಿದ್ದ ಹಾಗೆ ಹಾಸಿಗೆ ಮೇಲೆ ಮಲಗಿ ಅಪರೂಪದ ಕಾಯಿಲೆಯಿಂದ ನರಳಾಡುವಂತ ಪರಿಸ್ಥಿತಿ ಅವರಿಗೆ ಎದುರಾಗ್ಬಿಟ್ಟಿದೆ. ಬಂಧುಗಳೇ, ಹಾಗಾದ್ರೆ ಸಮಂತಾರಿಗೆ ಈ ಕಾಯಿಲೆ ಯಾಕೆ ಬಂತು, ಈ ಕಾಯಿಲೆಯ ಲಕ್ಷಣಗಳು ಏನು ಅದನ್ನ ಹೇಳ್ತೀನಿ ಕೇಳಿ. ಯಾಕಂದ್ರೆ ಇದನ್ನ ಸಾಮಾನ್ಯ ಜನರು ಕೂಡ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇತ್ತೀಚೆಗೆ ತೀರಾ ಕೆಲಸದ ಒತ್ತಡದಲ್ಲಿ ಜನ ಇಂತಹ ಕಾಯಿಲೆಯನ್ನು ಅನುಭವಿಸುತ್ತಿದ್ದಾರೆ, ಆದ್ರೆ ತುಂಬಾ ಜನ ಇದನ್ನ ತೀರಾ ಗಮನಕ್ಕೆ ತೆಗೆದುಕೊಳ್ಳೋದಿಲ್ಲ. ಈ ಕಾಯಿಲೆ ಯಾಕೆ ಬರುತ್ತೆ ಅನ್ನೋದನ್ನ ಹೇಳ್ತೀನಿ ಕೇಳಿ. ಒಂದು, ವಿಪರೀತವಾದಂತಹ ಕೆಲಸದ ಒತ್ತಡ. ಹಗಲು ರಾತ್ರಿ ಒಂದಷ್ಟು ಜನ ಕೆಲಸವನ್ನ ಮಾಡ್ತಾ ಇರ್ತಾರೆ. ಅದೇ ನೀವು ಕೃಷಿ ಭೂಮಿಯಲ್ಲಿ ಅಥವಾ ಯಾವುದೋ ಜಮೀನಿನಲ್ಲಿ ಮೈ ಮುರಿಯುವಂತೆ ದುಡಿಮೆ ಮಾಡಿದ್ರೆ ಈ ಕಾಯಿಲೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಕಾರಣ, ನಮ್ಮ ದೇಹದಲ್ಲಿ ಇರುವಂತಹ ಕೊಲೆಸ್ಟ್ರಾಲ್ ಕರಗತ್ತೆ, ಬೆವರು ಆಚೆ ಹೋಗುತ್ತೆ, ಹಾಗೆ ನಮ್ಗೆ ಯಾವ ಕಾರಣಕ್ಕೂ ಈ ಕಾಯಿಲೆ ಬರೋದಿಲ್ಲ. ಆದ್ರೆ ಇತ್ತೀಚೆಗೆ ನಗರ ಪ್ರದೇಶದ ಕೆಲಸದ ಒತ್ತಡ ಹೇಗಿರುತ್ತಂದ್ರೆ ದೈಹಿಕ ಶ್ರಮ ಇರೋದಿಲ್ಲ, ಆದ್ರೆ ವಿಪರೀತವಾದಂತಹ ಮಾನಸಿಕ ಶ್ರಮ ಇರುತ್ತೆ, ಮಾನಸಿಕ ಒತ್ತಡ ಇರುತ್ತೆ. ನಾವು ನಿರಂತರವಾಗಿ ಮಾನಸಿಕ ಒತ್ತಡಕ್ಕೆ ಒಳಗಾದ್ರೆ ಈ ಕಾಯಿಲೆ ಬರುತ್ತೆ. ಪಾಯಿಂಟ್ ನಂಬರ್ ಒನ್. ಮತ್ತೊಂದೇನಪ್ಪಾ ಅಂದ್ರೆ ಈ ಕಾಯಿಲೆಯಲ್ಲಿ ಬೇರೆ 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 ರೀತಿಯಲ್ಲಿದ್ದಾವೆ. ಮತ್ತೊಂದು, ವಿಪರೀತವಾದಂತಹ ಕೆಮಿಕಲ್ ಬಾಡಿಯ ಒಳಗಡೆ ಹೋಗ್ಬಿಟ್ರೆ, ಅಂದ್ರೆ ಅತಿಯಾದಂತಹ ಮೇಕಪ್ ಆಗಿರಬಹುದು. ಫಾರ್ ಎಕ್ಸಾಂಪಲ್, ಹೆಣ್ಮಕ್ಳ ವಿಚಾರಕ್ಕೆ ತೆಗೆದುಕೊಳ್ಳೋದಾದ್ರೆ ಲಿಪ್ಸ್ಟಿಕ್ ಇಂದ ಹಿಡಿದು ಐ ಲೈನರ್ ಇಂದ ಹಿಡಿದು ಮುಖಕ್ಕೆ ಒಂದಷ್ಟು ಮೇಕಪ್ ಇಂದ ಹಿಡಿದು ಹೇರ್ಗೂ ಏನೋ ಹಾಕ್ತಾರೆ, ಹೇರ್ ಸ್ಪ್ರೇ ಅಂತ ಏನೋ ಬರುತ್ತೆ ಅದನ್ನ ಹಾಕ್ತಾರೆ, ಅಥವಾ ತಮ್ಮ ದೇಹಕ್ಕೂ ಕೂಡ ಬೇರೆ ಬೇರೆ ಸ್ಪ್ರೇಗಳನ್ನ ಸಿಂಪಡಿಸಿಕೊಳ್ತಾರೆ. ಇನ್ನ ನೈಲ್ಗೆ ನೈಲ್ ಬೇರೆ ಬೇರೆ ಕಲರ್ ಅಂತದೆಲ್ಲವನ್ನು ಕೂಡ ಹೆಚ್ಚುವಂತ ಕೆಲಸವನ್ನ ಮಾಡ್ತಾರೆ. ಇನ್ನು ಬೇರೆ ಬೇರೆ ರೀತಿಯಲ್ಲೂ ಕೂಡ ಇಡೀ ದೇಹ ಹೆಚ್ಚು ಕಡಿಮೆ ಮೇಕಪ್ ನಲ್ಲೇ ಇರುತ್ತೆ. ಅದು ಕೂಡ ಒಂದೆರಡು ಗಂಟೆಗಳ ಕಾಲ ಅಲ್ಲ, ಒಂದಷ್ಟು ಜನ ಅಂತೂ ದಿನದ 8-9 ಗಂಟೆಗಳ ಕಾಲ ನಿರಂತರವಾಗಿ ಮೇಕಪ್ ನಲ್ಲಿ ಇರ್ತಾರೆ. ಯಾರ ದೇಹದ ಒಳಗಡೆ ವಿಪರೀತವಾಗಿ ಕೆಮಿಕಲ್ ಹೋಗುತ್ತೋ ಅಂತವರಿಗೆ ಈ ಕಾಯಿಲೆ ಬರುತ್ತೆ. ಎರಡನೇ ವಿಚಾರ. ಮತ್ತೊಂದೇನಪ್ಪಾ ಅಂದ್ರೆ ವಿಪರೀತವಾಗಿ ಆಲ್ಕೋಹಾಲ್ ಅಡಿಕ್ಷನ್ ಆಗ್ಬಿಟ್ರೆ ಈ ಕಾಯಿಲೆ ಬರುತ್ತೆ. ವಿಪರೀತವಾಗಿ ಡ್ರಗ್ಸ್ಗೆ ಅಡಿಕ್ಟ್ ಆದ್ರೆ ಈ ಕಾಯಿಲೆ ಬರುತ್ತೆ. ಅತಿಯಾದಂತ ಜಿಮ್ ನಲ್ಲಿ ವರ್ಕೌಟ್ ಮಾಡಿದ್ರೆ, ಜಿಮ್ ತಪ್ಪು ಅಂತ ನಾನು ಹೇಳಲ್ಲ, ಪ್ರತಿಯೊಬ್ಬರು ಕೂಡ ಜಿಮ್ಗೆ ಹೋಗಬೇಕು, ತಮ್ಮ ದೇಹವನ್ನ ಸದೃಢವಾಗಿ ಇಟ್ಕೊಳ್ಬೇಕು, ಆದ್ರೆ ವರ್ಕೌಟ್ ಕೂಡ ಯಾವತ್ತು ಅತಿಯಾಗಿ ಆಗಬಾರದು. ಅಂತ ಸಂದರ್ಭದಲ್ಲಿ ಈ ಕಾಯಿಲೆ ಬರುತ್ತೆ. ಈ ಕಾಯಿಲೆಯ ಲಕ್ಷಣ ಏನು ಅದನ್ನು ಹೇಳ್ತಾ ಹೋಗ್ತೀನಿ. ಪ್ರಮುಖವಾದಂತಹ ಲಕ್ಷಣ ಅಂದ್ರೆ ಮುಖ, ಎದೆ, ಕುತ್ತಿಗೆ ಮತ್ತು ಬೆನ್ನಿನ ಮೇಲೆ ನೇರಳೆ ಕೆಂಪು ಬಣ್ಣದ ದದ್ದು ಬರುತ್ತೆ. ನೇರಳೆ ಕೆಂಪು ಅಂದ್ರೆ ಯಾವ ಬಣ್ಣ ಅನ್ನೋದು ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ರೆಡಿಶ್ ಅಲ್ಲೇ ಒಂದು ಸ್ವಲ್ಪ ಬೇರೆ ರೀತಿಯಾಗಿ ನಿಮಗೆ ಕಾಣುತ್ತೆ. ಅಂಥದ್ದೊಂದು ದದ್ದು ನಿಮ್ಮ ಬಾಡಿಯಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಆಗೋದಿಕ್ಕೆ ಶುರುವಾಗುತ್ತೆ. ಮುಖದಿಂದ ಹಿಡಿದು ನಿಮ್ಮ ಕಾಲಿನವರೆಗೂ ಕೂಡ ಆ ದದ್ದು ಕಾಣಿಸ್ಕೊಳ್ಬಹುದು. ಆದ್ರೆ ಪ್ರಮುಖವಾಗಿ ಎದೆ, ಕುತ್ತಿಗೆ ಮತ್ತು ಬೆನ್ನಿನ ಮೇಲೆ ಈ ದದ್ದು ಕಾಣಿಸ್ಕೊಳ್ಳುತ್ತೆ. ಮತ್ತೊಂದೇನಪ್ಪಾ ಅಂದ್ರೆ ನಿಮ್ಮ ಒರಟು ಚರ್ಮ ಇದೆಯಲ್ಲ, ಅದು ಒರಟಾಗೋದಿಕ್ಕೆ ಶುರುವಾಗುತ್ತೆ. ನೀವು ಚರ್ಮವನ್ನು ಟಚ್ ಮಾಡ್ಕೊಂಡಾಗ ಗೊತ್ತಾಗುತ್ತೆ ನಿಮಗೆ, ಅದು ಒರಟೊರಟಾಗಿ ಕಾಣಿಸ್ಕೊಳ್ಳೋಕೆ ಶುರುವಾಗುತ್ತೆ. ಇನ್ನೊಂದು, ಸ್ನಾಯು ದೌರ್ಬಲ್ಯ ಅಂದ್ರೆ ವಿಪರೀತವಾಗಿ ಕೀಲು ನೋವು, ಮೂಳೆ ನೋವು ಎಲ್ಲವೂ ಕೂಡ ಕಾಣಿಸ್ಕೊಳ್ಳುತ್ತೆ. ನಿಮಗೆ ಆಯಾಸ ಆಗೋದಿಕ್ಕೆ ಶುರುವಾಗುತ್ತೆ. ಕುತ್ಕೊಂಡಿದ್ದ ಸಂದರ್ಭದಲ್ಲಿ ವಿಪರೀತವಾಗಿ ಸುಸ್ತಾಗೋದಿಕ್ಕೆ ಶುರುವಾಗುತ್ತೆ. 10 ಹೆಜ್ಜೆ ನಡೆಯೋದಿಕ್ಕೆ ಆಗೋದಿಲ್ಲ, ಒಂದು 5 ನಿಮಿಷ ನಂಗೆ ನಿಂತ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ಈ ರೀತಿಯಾದಂತಹ ಸಮಸ್ಯೆ ಆಗುತ್ತೆ. ಇನ್ನೊಂದು, ಉಸಿರಾಟದ ಸಮಸ್ಯೆ ಮತ್ತೆ ಆಗಾಗ ಜ್ವರ ಕಾಣಿಸ್ಕೊಳ್ತಾ ಇರುತ್ತೆ. ಮತ್ತೊಂದೇನಪ್ಪ ಅಂದ್ರೆ ನಿಧಾನಕ್ಕೆ ನಿಮಗೆ ಗೊತ್ತಿಲ್ಲದ ಹಾಗೆ ವೆಯ್ಟ್ ಲಾಸ್ ಆಗೋದಿಕ್ಕೆ ಶುರುವಾಗುತ್ತೆ. ಮತ್ತೊಂದೇನಪ್ಪ ಅಂದ್ರೆ ಅಸ್ಥಿರ ಮನಸ್ಥಿತಿ ಉಂಟಾಗೋದಿಕ್ಕೆ ಶುರುವಾಗುತ್ತೆ. ಅಂದ್ರೆ ಒಂದು ರೀತಿಯಲ್ಲಿ ಮನಸ್ಸು ಚಂಚಲತೆಗೆ ಅಥವಾ ಒಂದು ರೀತಿಯಾದಂತಹ ಹೇಳೋಕ್ಕಾಗಲ್ಲ ಅಂತ ಪರಿಸ್ಥಿತಿ, ನಿಮ್ಮ ಮನಸ್ಥಿತಿ ಉಂಟಾಗಿ ಬಿಡುತ್ತೆ. ಈ ಎಲ್ಲ ಲಕ್ಷಣಗಳು ಕೂಡ ಮಯೋಸಿಟಿಸ್ ಕಾಯಿಲೆಯ ಲಕ್ಷಣಗಳು. ಇದು ನಮ್ಮ ದೇಹವನ್ನ ಆವರಿಸಿಕೊಂಡಿರೋದು, ನಮ್ಗೆ ಗೊತ್ತಾಗೋದಿಲ್ಲ. ಹಾಗಂದ ಮಾತ್ರಕ್ಕೆ ಮೂಳೆ ನೋವು ಬಂದ್ಬಿಟ್ರೆ ಇದು ಮಯೋಸಿಟಿಸ್ ಅಥವಾ ಇನ್ನೊಂದೇನೋ ಅಂತ ಹೇಳಕ್ಕಾಗಲ್ಲ. ಪ್ರಮುಖವಾದಂತಹ ಲಕ್ಷಣ ಅಂದ್ರೆ ದೇಹದಲ್ಲಿ ದದ್ದು ಕಾಣಿಸ್ಕೊಳ್ಳುತ್ತೆ. ನಿಮ್ಮ ದೇಹದಲ್ಲಿ ಏನಾದ್ರೂ ಇಂತಹ ದದ್ದು ಕಾಣಿಸ್ಕೊಂಡಿದ್ರೆ, ಜೊತೆಗೆ ಈ ಲಕ್ಷಣಗಳಿದ್ರೆ, ನೀವು ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಹಾಗಾದ್ರೆ ಇದಕ್ಕೆ ಟ್ರೀಟ್ಮೆಂಟ್ ಏನು? ಇದಕ್ಕೆ ಪರ್ಟಿಕ್ಯುಲರ್ ಆಗಿ ನಿಮ್ಗೆ ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ಆದ್ರೂ ಕೂಡ ಹಾಸ್ಪಿಟಲ್ ಅಡ್ಮಿಟ್ ಆಗ್ತಾರೆ. ಅದರಲ್ಲೂ ಕೂಡ ಮಾಡಿಸೋದೇನಪ್ಪ ಅಂದ್ರೆ ನಿರಂತರವಾಗಿ ಯೋಗ, ಧ್ಯಾನ ಇದೆಲ್ಲವನ್ನು ಕೂಡ ಮಾಡಿ ನಿಮ್ಮ ದೇಹವನ್ನ ಸಾಮಾನ್ಯ ಸ್ಥಿತಿಗೆ ತಲುಪಿಸಬೇಕಾಗತ್ತೆ. ಆಗ ಮಾತ್ರ ನೀವು ಈ ಕಾಯಿಲೆಯಿಂದ ಹೊರಗಡೆ ಬರೋದಿಕ್ಕೆ ಸಾಧ್ಯ. ಇನ್ನು ಸಮಂತಾಗೆ ಯಾಕೆ ಬಂತು ಅಂತ ನಾವು ನೋಡ್ತಾ ಹೋಗೋದಾದ್ರೆ, 2017 ನಾಗಚೈತನ್ಯ ಅವರು ಮದುವೆ ಆಗಿದ್ರು. ಅದಕ್ಕೂ ಮುನ್ನ ಸಿದ್ಧಾರ್ಥ ಜೊತೆಗೆ ಲವ್ ಬ್ರೇಕಪ್ ಅಂತ ನೋವಿನಲ್ಲಿದ್ದರು. ಮೊದಲೇ ಅವರು ಡಿಪ್ರೆಷನ್ಗೆ ಹೋಗಿದ್ರು. ಆ ಡಿಪ್ರೆಷನ್ ಇಂದ ನಾಗಚೈತನ್ಯ ಅವರನ್ನು ಹೊರಗಡೆ ತಂದಿದ್ರು. 2017 ನಾಗಚೈತನ್ಯ ಜೊತೆಗೆ ಮದುವೆ ಆಗಿದ್ರು. ಅದಾದ ನಂತರ ಇತ್ತೀಚಿನ ವರ್ಷಗಳಲ್ಲಿ ಅವರಿಬ್ಬರ ನಡುವೆ ವಿಪರೀತವಾದಂತಹ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಿತ್ತು. ಅದರಿಂದಲೂ ಕೂಡ ಸಮಂತ ಮತ್ತೊಮ್ಮೆ ಒಂದು ರೀತಿಯಾದಂತಹ ಖಿನ್ನತೆಗೆ ಒಳಗಾಗುವಂತಹ ಪರಿಸ್ಥಿತಿ ಎದುರಾಗಿತ್ತು. ಅಂತಿಮವಾಗಿ 2021 ಡಿವರ್ಸ್ ಆಯ್ತು. ಒಂದು ಕಡೆಯಿಂದ ಡಿವರ್ಸ್ ನೋವು, ಬಹಳ ಪ್ರೀತಿಸಿ ಮದುವೆ ಆಗಿದ್ದೆ, ಜೊತೆಗೆ ಬಹಳ ಖುಷಿ ಖುಷಿಯಾಗಿದ್ವಿ, ಆದ್ರೆ ದೂರ ಆಗ್ಬಿಟ್ನಲ್ಲ ಎನ್ನುವಂತ ನೋವು ಒಂದು ಕಡೆಯಿಂದ. ಮತ್ತೊಂದು ಕಡೆಯಿಂದ ಸಮಾಜದ ಚುಚ್ಚು ಮಾತುಗಳು, ನೀವೆಲ್ಲರೂ ಕೂಡ ಕೇಳಿಸ್ಕೊಂಡಿರ್ತೀರಿ. ನಾಗಚೈತನ್ಯ ಜೊತೆಗೆ ದೂರ ಆದ ನಂತರ ಎಲ್ಲರೂ ಕೂಡ ದೂರಿದ್ದು ಸಮಂತರನ್ನ.
ನೀನ್ ಹಾಗೆ ನೀನ್ ಹೀಗೆ ಅವ್ರ ಜೊತೆ ಸಂಬಂಧ ಇತ್ತು ಇವ್ರ ಜೊತೆ ಸಂಬಂಧ ಇತ್ತು ಆ ರೀತಿಯ ಒಂದಷ್ಟು ಫೋಟೋಸ್ಗಳನ್ನ ಎಲ್ಲ ಕಡೆಗಳಲ್ಲಿ ವೈರಲ್ ಮಾಡೋದು, ನೀನು ಬೋಲ್ಡ್ ಆಗಿ ಕಾಣಿಸ್ಕೊಳ್ಳೋ ಉದ್ದೇಶದಿಂದ ಹೀಗೆ ಡಿವರ್ಸ್ ಕೊಟ್ಟೆ ಹಾಗೆ ಹೀಗೆ ಅಂತ ಮನಸ್ಸಿಗೆ ಬಂದ ಹಾಗೆ ಎಲ್ಲರೂ ಕೂಡ ಸಮಂತಾರನ್ನ ದೂಷಿಸೋದಕ್ಕೆ ಶುರು ಮಾಡ್ಕೊಂಡ್ರು. ಸಹಜವಾಗಿ ಇದರಿಂದಲೂ ಕೂಡ ಒಂದು ಹಂತದ ಖಿನ್ನತೆಗೆ ಜಾರಿ ಬಿಟ್ರು ಸಮಂತ. ಎಲ್ಲ ಕಾರಣಗಳಿಗಾಗಿ ಸಹಜವಾಗಿ ನನ್ನ ಪ್ರಕಾರ ಗೊತ್ತಿಲ್ಲ ನನಗೆ ಪರ್ಟಿಕ್ಯುಲರ್ ಆಗಿ ಆಲ್ಕೋಹಾಲ್ಗೆ ಒಂದು ಹಂತಕ್ಕೆ ಅಡಿಕ್ಟ್ ಆಗಿದ್ರು ಅಂತ ಕಾಣುತ್ತೆ. ಇನ್ನು ಡ್ರಗ್ಸ್ ವಿಚಾರ ಗೊತ್ತಿಲ್ಲ, ನಾನು ಅದ್ರ ಬಗ್ಗೆ ಮಾತಾಡೋದಕ್ಕೆ ಹೋಗೋದಿಲ್ಲ. ಇನ್ನೊಂದು ಕೆಮಿಕಲ್ ಗೊತ್ತು ನಿಮಗೆ, ವಿಪರೀತವಾದಂಥ ಮೇಕಪ್ನಲ್ಲಿ ಸಮಂತ ಕೂಡ ಇರ್ತಾರೆ. ಆ ಮೇಕಪ್ಪು ಕೂಡ ಅವರಿಗೆ ಹೊಡೆತವನ್ನು ಕೊಟ್ಟಿರುವಂಥ ಸಾಧ್ಯತೆ ಇದೆ. ಮತ್ತೊಂದು ವಿಚಾರ ಏನಪ್ಪ ಅಂದರೆ ಅತಿಯಾದಂಥ ವರ್ಕೌಟ್. ಇತ್ತೀಚೆಗೆ ಅವರು ಅಂಥದ್ದೇ ಪಾತ್ರಗಳನ್ನು ಒಪ್ಕೊಳ್ತಾ ಇದ್ರು, ಅದಕ್ಕೋಸ್ಕರ ಅವರು ಬಾಡಿಯನ್ನು ಶೇಪ್ ಮಾಡಬೇಕೆನ್ನುವ ಕಾರಣಕ್ಕಾಗಿ ವಿಪರೀತವಾದಂಥ ವರ್ಕೌಟನ್ನು ಮಾಡ್ತಾ ಇದ್ರು. ಎಲ್ಲ ಕಾರಣಗಳಿಗಾಗಿ ಖಿನ್ನತೆ, ಆಲ್ಕೋಹಾಲ್, ಕೆಮಿಕಲ್ ಅಂದರೆ ಮೇಕಪ್ ಜೊತೆಗೆ ಅತಿಯಾದಂಥ ವರ್ಕೌಟ್ ಸಮಂತರನ್ನು ಇವತ್ತು ಈ ಸ್ಥಿತಿಗೆ ತಂದು ನಿಲ್ಲಿಸಿದೆ. ಸದ್ಯ ಟ್ರೀಟ್ಮೆಂಟನ್ನು ಪಡೆದುಕೊಳ್ತಾ ಇದ್ದಾರೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಿದ್ದಾರೆ. ಆದಷ್ಟು ಬೇಗ ಸಮಂತ ಸುಧಾರಿಸ್ಕೊಳ್ಳಿ, ಮತ್ತೊಮ್ಮೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಆಕ್ಟಿವ್ ಆಗಲಿ ಅನ್ನೋದೇ ನಮ್ಮೆಲ್ಲರ ಆಶಯ. ಯಾಕಂದರೆ ಅದ್ಭುತವಾದಂಥ ನಟಿ, ಸಿನಿಮಾ ಇಂಡಸ್ಟ್ರಿಯಲ್ಲಿ ಆಕ್ಟಿವ್ ಆಗಿರಬೇಕು ಇಂತಹ ನಟಿಯರು. ಇವರಿಂದ ಹೆಚ್ಚೆಚ್ಚಾಗಿ ಸಿನಿಮಾ ಇಂಡಸ್ಟ್ರಿ ಕೂಡ ದುಡಿಸ್ಕೊಳ್ಬೇಕಾಗತ್ತೆ. ಡಿವರ್ಸ್ ಆದ ನಂತರ ಒಂದಷ್ಟು ಜನ ಅಂದ್ಕೊಂಡಿದ್ರು ನಾಗಚೇತನರಿಂದ ದೂರ ಆದ ಕಾರಣಕ್ಕಾಗಿ ಅವಕಾಶಗಳು ಕಡಿಮೆ ಆಗಬಹುದು ಅಂತೇಳಿ, ಬಟ್ ಯಾವತ್ತೂ ಕೂಡ ಹಾಗಾಗಲಿಲ್ಲ. ಅದ್ಭುತವಾದಂಥ ಅವಕಾಶಗಳು ಈಗಲೂ ಕೂಡ ಸಮಂತಾರಿಗೆ ಇದೆ. ಸಾಲು ಸಾಲು ಸಿನಿಮಾಗಳನ್ನು ಕೂಡ ಒಪ್ಕೊಂಡಿದ್ದಾರೆ, ಆದರೆ ಸದ್ಯ ಅವರು ಒಪ್ಕೊಂಡಿದ್ದಂಥ ಸಿನಿಮಾಗಳೆಲ್ಲವೂ ಕೂಡ ಪೋಸ್ಟ್ ಪೋನ್ ಆಗ್ತಿದ್ದಾವೆ. ಕಾರಣ ಸಮಂತಾರಿಗೆ ಅದರಲ್ಲಿ ಕಾಣಿಸ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ, ಶೂಟಿಂಗ್ನಲ್ಲಿ ಭಾಗಿಯಾಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ ಯಾರಿಗೂ ಕೂಡ ಇಂತಹ ಸ್ಥಿತಿ ಬರಬಾರ್ದು. ತುಂಬ ಆಕ್ಟಿವ್ ಆಗಿದ್ದಂಥವರಿಗೆ, ತುಂಬ ಚೆನ್ನಾಗಿ ಎಲ್ಲರ ಜೊತೆಗೂ ಕೂಡ ಖುಷಿ ಖುಷಿಯಾಗಿ ಬೆರೆತಿದ್ದಂಥವ್ರು ಇವತ್ತು ಹಾಸಿಗೆ ಮೇಲೆ ಮಲ್ಕೊಂಡು ನರಳಾಡ್ತಿದ್ದಾರಂದಾಗ ಸಹಜವಾಗಿ ದುಃಖ ಆಗುತ್ತೆ. ಸಮಂತ ಬಗ್ಗೆ ಬಹುತೇಕರಿಗೆ ಹೇಗಿದೆ ಅಂದರೆ ಒಂದು ರೀತಿಯಲ್ಲಿ ಬಯಾಸ್ಡ್ ಮೈಂಡ್, ಏ ಅವ್ರು ಹಾಗೆ ಹೀಗೆ ಅಂತೇಳಿ. ಸಮಂತರನ್ನ ತುಂಬ ಹತ್ತಿರದಿಂದ ಕಂಡಂಥವ್ರು ಹೇಳ್ತಾರೆ, ಅದ್ಭುತವಾದಂಥ ನಟಿ ಜೊತೆಗೆ ಅದನ್ನು ಮೀರಿದಂಥ ಅದ್ಭುತವಾದಂಥ ವ್ಯಕ್ತಿತ್ವ ಆಕೆಯಲ್ಲಿ ಇದೆ ಅಂತ ಹೇಳಿ. ಒಳಿತಾಗ್ಲಿ ಅವರಿಗೆ ಅಂತ.